ನಿನ್ ಸುತ್ತಮುತ್ತ ಏನೋ ನಡೀತಾ ಇದೆ. ನೀನ್ ಯಾರು, ಮುಂದೇನ್ ಮಾಡ್ಬೇಕು ಅನ್ಕೊಂಡಿದ್ದೀಯ? ನಾನು ಇಲ್ಲಿಂದ ತಪ್ಸ್ಕೊಂಡು ಹೋಗ್ತೀನಿ. ಹೋಗು, ಆದ್ರೆ ನಿನ್ನ ಊರಿಗೆ ಹೋಗ್ಬೇಡ. ಯಾವ ಊರಲ್ಲಿ ನಿನಗೆ ಯಾರ ಪರಿಚಯನೂ ಇಲ್ವೋ ಅಂಥ ಊರಿಗೆ ಹೋಗು. ರಕ್ತ ಸಂಬಂಧನೇ ಸಂಬಂಧ ಅಲ್ಲ. ಪ್ರಪಂಚ ವಿಶಾಲವಾದದ್ದು. ನಿನಗೆ ಜೀವನದಲ್ಲಿ ಏನೇನ್ ಸಿಗಲಿಲ್ಲ ಎಲ್ಲವೂ ಸಿಗ. ನಿನ್ನ ಜೀವನವನ್ನ ನೀನೇ ರೂಪಿಸ್ಕೋಬೇಕು. ನಿನ್ನನ್ನ ಅಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರಲ್ಲ, ಅವ್ರ ಮುಂದೆ ನಿಂತು ತೋರ್ಸು. ನಿನ್ನನ್ನು ನೋಡಿದ್ರೆ ಅವ್ರು ಭಯ ಪಡ್ತಾರೆ, ಆಗಷ್ಟೇ ಅವ್ರು ನಿನ್ನನ್ನು ಬಿಡ್ತಾರೆ. ಇಲ್ದಿದ್ರೆ ನಿನ್ನ ಟಾರ್ಚರ್ ಮಾಡ್ತಾನೆ ಇರ್ತಾರೆ. ಏಟಿಗೆ ಏಟು, ರಕ್ತಕ್ಕೆ ರಕ್ತಪಾತ ಆಗಿಬಿಟ್ರೆ ಪ್ರಪಂಚನೇ ಸ್ಮಶಾನ ಆಗಿಬಿಡ್ತು. ನೀ ಪರಿಚಯ ಹೇಳದೆ ಸೆಳೆದೆ ಉಸಿರನು ಮೆಲ್ಲಗೆ, ನಾ ಹೊರಟರು ಎಲ್ಲಿಗೆ ತಲುಪೋ ತಾಣ ನಿನ್ನಲ್ಲಿದೆ. ಬಿಸಿಲ ಸುಡೋ ರಂಗೋಲಿಗೆ ಭುವಿಯ ನೆಲ ಕಾದಂತಿದೆ.